Hi, hello my dear friends, welcome back to another video of my channel. Okay, thank ellarigu namaskara. Okay friends, ee video ittana ee video dalli nanu sampa ondu pramukhavadanta maahiti yana nimge tilisuvanta ondu uddeshadinda nanu ee video anna maartta idini. Okay, ee video na visheshate yenappa antandre nodi enu okay Gpstr en nadithide graduate ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಏನು ನಡೀತಿದೆ ಆ ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆ ಟೋಟಲ್ ಸರ್ಕಾರ ಕೂಡ ಹೇಳಿರೋದು 15,000 ಶಿಕ್ಷಕರನ್ನು ನೇಮಕಾತಿ ಮಾಡ್ತಾ ಇದ್ದೀವಿ ಅಂತ ಬಿಟ್ಟು ಒಂದು ಭರವಸೆಯನ್ನು ಕೊಟ್ಟು ಅದರನ್ನು ಉಳಿಸ್ಕೊಳ್ಳುವಂಥ ಉದ್ದೇಶದಿಂದ ಆಗಲೇ ಎಲ್ಲ ಬೇಕಾಗಿರ್ತಕ್ಕಂಥ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಕೂಡ ನಡೆಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದೆ. ಓಕೆ, ಅದಕ್ಕೆ ಹಾಗೆಯೇ ಆ ಒಂದು ಇದರಲ್ಲಿ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಜ್ಞಾಪನಾ ಪತ್ರವನ್ನು ಈ ಒಂದು ಜ್ಞಾಪನಾ ಪತ್ರದಲ್ಲಿ ಅವರು ಸಂಪೂರ್ಣವಾಗಿ ವಿವರಣೆಯನ್ನು ನೀಡಿದ್ದಾರೆ. ಯಾವ್ಯಾವ ಡಿಸ್ಟಿಕ್ಕಲ್ಲಿ ಯಾವ ಸಬ್ಜೆಕ್ಟ್ ಎಷ್ಟೆಷ್ಟಿದೆ, ಮತ್ತು ಯಾವ ಸಬ್ಜೆಕ್ಟ್ ಎಷ್ಟಿದೆ, ಯಾವ್ಯಾವ ಸಬ್ಜೆಕ್ಟ್ ಪೋಸ್ಟ್ಗಳು ಜಾಸ್ತಿ ಇದ್ದಾವೆ, ಡಿಸ್ಟಿಕ್ವಾರು ಜಿಲ್ಲಾವಾರು ಮತ್ತು ವಿಷಯವಾರು ಹುದ್ದೆಗಳ ಒಂದು ಹಂಚಿಕೆಯನ್ನು ಸಂಪೂರ್ಣವಾಗಿ ಇದರಲ್ಲಿ ಹೇಳಿದ್ದಾರೆ. ಓಕೆ, ಅದರ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಹೇಳೋದಕ್ಕೆ ನಾನೇ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಓಕೆ, ಅದಕ್ಕೋಸ್ಕರ ಇಫ್ ಯು ಆರ್ ವಾಚಿಂಗ್ ಮೈ ಚಾನಲ್ ಫಾರ್ ದ ಫಸ್ಟ್ ಟೈಮ್, ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್, ಲೈಕ್ ದಿಸ್ ಆ್ಯಂಡ್ ಶೇರ್ ದಿಸ್ ವಿಡಿಯೋ ಟು ಯುವರ್ ಫ್ರೆಂಡ್ಸ್, ಆ್ಯಂಡ್ ಅಲಾಂಗ್ ವಿತ್ ದಟ್ ಪ್ರೆಸ್ ದಟ್ ಬೆಲ್ ಬಟನ್ ಆ್ಯಂಡ್ ಗೆಟ್ ದಟ್ ರೆಗ್ಯುಲರ್ ನೋಟಿಫಿಕೇಷನ್ ಆಫ್ ಆಲ್ ಮೈ ವಿಡಿಯೋಸ್ ಅಂತೇಳ್ಬಿಟ್ಟು ಹೇಳ್ತಾ ನಾನು ವಿಡಿಯೋಗೆ ಹೋಗ್ತೀನಿ. ನೋಡಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ನುಪತುಂಗ ರಕ್ಷತೆ. ಓಕೆ, ಇಲ್ಲಿ ಏನಪ್ಪ ಅಂದರೆ ವಿಷಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ಖಾಲಿ ಹುದ್ದೆಗಳ ನೇಮಕಾತಿಗೆ ಅಧಿಸೂಚಿಸುವ ಕುರಿತು ಅಂತ ಹೇಳಿದ್ದಾರೆ. ಮತ್ತು ಲಾಸ್ಟಲ್ಲಿ ನೋಡಿ, ಜಿಲ್ಲೆಗಳಿಗೆ ಹಂಚಿಕೆ ಮಾಡಲಾಗದ ವಿಷಯವರು ಹುದ್ದೆಗಳಿಗೆ ಅನುಗುಣವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಉಪನಿರ್ದೇಶಕರು ಆಡಳಿತ ಕಚೇರಿ ನೋಡಲ್ ಅಧಿಕಾರಿ ಹಾಗೂ ವಿಷಯ ನಿರ್ವಾಹಕರ ಸಭೆಯನ್ನು ಆಯೋಜಿಸಿ ಸಂಬಂಧಪಟ್ಟ ಜಿಲ್ಲೆಗಳಿಂದ ಸೀಟ್ ಮ್ಯಾಟ್ರಿಕ್ಸನ್ನು ಪಡೆದು ಅತಿ ಶೀಘ್ರವಾಗಿ ಜಿಲ್ಲಾವಾರು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿ ನೇಮಕಾತಿ ಪ್ರಕ್ರಿಯೆಗೆ ಏನು ಪ್ರಕ್ರಿಯೆಯನ್ನು ಮುಂದುವರಿಸುತ್ತೀವಿ ಅಂದ ಸಂಬಂಧ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಳ್ಳಲು ಸೂಚಿಸಲಾಗಿದೆ ಅಂತೇಳ್ಬಿಟ್ಟು ಓಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರು ಆರ್ ವಿಶಾಲ್ ಅವರು ಹೇಳಿದ್ದಾರೆ. ಹಾಗಾದರೆ ಈ ಒಂದು ಜಿಲ್ಲಾವಾರು ಮತ್ತು ವಿಷಯವಾರು ವಿಷಯಗಳ ಅಂದರೆ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ ಅದು ಸಬ್ಜೆಕ್ಟ್ ವೈಸು ಅನ್ನೋದನ್ನು ನಾವು ನೋಡೋದಾದರೆ ಇಲ್ಲಿ ನೋಡಿ, 2021-22 ಸಾಲಿನ ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳ ನೇಮಕಾತಿಗಾಗಿ ಜಿಲ್ಲಾವಾರು ವಿಷಯವಾರು ಹುದ್ದೆಗಳ ಹಂಚಿಕೆಗೆ ಆಗಲ ಅನುಬಂಧ ಇಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಜಿಲ್ಲೆ ಇದೆ, ಆಂಗ್ಲ ಭಾಷೆ ಎಷ್ಟಿದೆ, ಗಣಿತ ವಿಜ್ಞಾನ ಎಷ್ಟಿದೆ, ಸಮಾಜ ವಿಜ್ಞಾನ ಎಷ್ಟಿದೆ, ಹಾಗೆಯೇ ಜೀವ ವಿಜ್ಞಾನ ಎಷ್ಟಿದೆ ಅಂತೇಳ್ಬಿಟ್ಟು ಇಲ್ಲಿ ಜಿಲ್ಲಾವಾರು ಓಕೆ ಹುದ್ದೆಗಳ ಹಂಚಿಕೆಯ ಅನುಬಂಧವನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ಹೇಳಿದ್ದಾರೆ. ನೋಡೋಣ ಅಲ್ಲಿ ಏನಿದೆ ಅಂತೇಳ್ಬಿಟ್ಟು ನೋಡಿ, ಬೆಂಗಳೂರು ಉತ್ತರ ಅಂದರೆ ಇಂಗ್ಲೀಷ್ 12 ಇದೆ, ಗಣಿತ ವಿಜ್ಞಾನ 51 ಇದೆ, ಸಮಾಜ ವಿಜ್ಞಾನ 100 ಇದ್ದಾವೆ, ಜೀವ ವಿಜ್ಞಾನ 9, ಟೋಟಲ್ 172 ಪೋಸ್ಟ್ಗಳು ಬೆಂಗಳೂರು ಉತ್ತರ ಅಂದರೆ ನಾರ್ತ್ ಬೆಂಗಳೂರಲ್ಲಿ ಕಡೆ ಇದೆ. ಮತ್ತು ಬೆಂಗಳೂರು ದಕ್ಷಿಣದಲ್ಲಿ ನಾವು ನೋಡೋದಾದರೆ ನೋಡಿ, ಇಂಗ್ಲೀಷು ಟೋಟಲ್ 24 ಇದೆ, ಗಣಿತ ವಿಜ್ಞಾನ 101 ಇದೆ, ಅದೇ ಸಮಾಜ 15, ಮತ್ತು ಜೀವ ವಿಜ್ಞಾನ 28, ಟೋಟಲ್ 165 ಪೋಸ್ಟ್ಗಳಿದ್ದಾವೆ. ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 27, 80, 43, 11 ಸೇರಿ ಟೋಟಲ್ 161 ಪೋಸ್ಟ್ಗಳು ಖಾಲಿ ಇದ್ದಾವೆ. ಮತ್ತು ಚಿಕ್ಕಬಳ್ಳಾಪುರದಲ್ಲಿ 23, 100, 110, 54 ಟೋಟಲ್ 287 ಪೋಸ್ಟ್ಗಳು ಖಾಲಿ ಇದ್ದಾವೆ. ಮತ್ತು ಕೋಲಾರ ಜಿಲ್ಲೆಯಲ್ಲಿ 34, 89, 49, 18 ಓಕೆ ಸೇರಿ ಟೋಟಲ್ 190 ಪೋಸ್ಟ್ಗಳು ಖಾಲಿ ಇದ್ದಾವೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ 49 ಇದೆ, 172 ಇದೆ, 26 ಇದೆ, 49 ಇದೆ, ಟೋಟಲ್ 296 ಪೋಸ್ಟ್ಗಳು ಖಾಲಿ ಇದ್ದಾವೆ. ಮತ್ತು ಹಾಗೆಯೇ ದಾವಣಗೆರೆಯಲ್ಲಿ 13, 55, 20, 24
ಟೋಟಲ್ 112 ಪೋಸ್ಟ್ಗಳು. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಓಕೆ ಇಂಗ್ಲೀಷ್ 40, ಗಣಿತ ವಿಜ್ಞಾನ 239, ಹಾಗೆಯೇ ವಿಜ್ಞಾನ 36, 137 ಬಂದುಬಿಟ್ಟು ಜೀವ ವಿಜ್ಞಾನ ಇದೆ. ಟೋಟಲ್ 460 ಪೋಸ್ಟ್ಗಳು ಖಾಲಿ ಇದ್ದಾವೆ. ಮತ್ತು ತುಮಕೂರಿಗೆ ನಾವು ಬರೋದಾದರೆ ತುಮಕೂರು ಡಿಸ್ಟಿಕ್ಕಲ್ಲಿ ಇರ್ತಕ್ಕಂಥದ್ದು 24 ಇಂಗ್ಲೀಷು, ಗಣಿತ ವಿಜ್ಞಾನ 217, ಸಮಾಜ ವಿಜ್ಞಾನ ಬರೀ ಎಷ್ಟು 23 ಪೋಸ್ಟ್ಗಳಿದ್ದಾವೆ. ಮತ್ತು 19 ಅದಾದ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದಂತಿದೆ. ಮತ್ತು ಮಧುಗಿರಿಗೆ ನಾವು ನೋಡೋದಾದರೆ ಮಧುಗಿರಿ ಅಂದರೆ ಇಂಗ್ಲೀಷ್ಗೆ 29 ಇದೆ, ಓಕೆ ಗಣಿತ ವಿಜ್ಞಾನ 109, ಸಮಾಜ ವಿಜ್ಞಾನ 38, ಜೀವ ವಿಜ್ಞಾನ ಓಕೆ 16, ಟೋಟಲ್ 192 ಪೋಸ್ಟ್ಗಳಿದ್ದಾವೆ. ರಾಮನಗರ ನೋಡಿ ಇಲ್ಲೂ ಕೂಡ 31, 76, 26, 37 ಇದೆ, ಟೋಟಲ್ 170. ಮತ್ತು ಬೆಳಗಾಂ ಜಿಲ್ಲೆಯಲ್ಲಿ ನೋಡಿ ಇಷ್ಟಿದೆ ನೋಡಿ, ಬೆಳಗಾಂ ಜಿಲ್ಲೆಯಲ್ಲಿ ಇಂಗ್ಲೀಷ 128, ಮತ್ತು ಗಣಿತ ವಿಜ್ಞಾನ 196, ಅದರ ಜೊತೆಗೆ ಸೋಷಿಯಲ್ ನೋಡ್ತಾರೆ ಸಮಾಜ ವಿಜ್ಞಾನ 309 ಪೋಸ್ಟ್ಗಳಿದ್ದಾವೆ, ಮತ್ತು 52 ಜೀವ ವಿಜ್ಞಾನ, ಟೋಟಲ್ 685 ಪೋಸ್ಟ್ಗಳಿದ್ದಾವೆ. ಓಕೆ ಇಲ್ಲಿ ಜಾಸ್ತಿ ಇದೆ. ಮತ್ತು ಚಿಕ್ಕೋಡಿಗೆ ಓಕೆ 132 ಇದೆ, 375 ಇದೆ ಗಣಿತ ವಿಜ್ಞಾನ, 550 ಸಮಾಜ ವಿಜ್ಞಾನ, 214 ಜೀವ ವಿಜ್ಞಾನ, ಟೋಟಲ್ ಇಲ್ಲಿ 1271 ಪೋಸ್ಟ್ಗಳಿದ್ದಾವೆ. ಆಯಿತಾ, ಹಾಗೆಯೇ ಬಾಗಲಕೋಟೆ ಅಲ್ಲೂ ಕೂಡ 730 ಇದೆ. ಓಕೆ ಬಿಜಾಪುರದಲ್ಲಿ 839, ಧಾರವಾಡದಲ್ಲಿ 323, ಗದಗದಲ್ಲಿ 175, ಹಾವೇರಿಯಲ್ಲಿ 363, ಕಾರವಾರದಲ್ಲಿ 134, ಶಿರಸಿಯಲ್ಲಿ 432, ಮೈಸೂರಲ್ಲಿ 583, ಚಾಮರಾಜನಗರ 223, ಕೊಡಗು 103, ಮಂಡ್ಯ 456, ಹಾಸನ ಓಕೆ 230, ಚಿಕ್ಕಮಗಳೂರು 129, ದಕ್ಷಿಣ ಕನ್ನಡ 575, ಉಡುಪಿ 258. ಓಕೆ ಟೋಟಲ್ ನೋಡಿ 10,000 ಪೋಸ್ಟ್ಗಳು ಇದ್ದಾವೆ. ಆದರೆ ಸಮಾಜ ವಿಜ್ಞಾನಕ್ಕೆ ಅಂದರೆ ಟೋಟಲ್ ಎಂಟೈರ್ 10,000ದಲ್ಲಿ 2,750 ಪೋಸ್ಟ್ಗಳು ಬರೀ ಸಮಾಜ ವಿಜ್ಞಾನಕ್ಕೇ ಇದೆ. ಆಯಿತಾ, ಟೋಟಲ್ ಮತ್ತು ಉಳಿದಿರತಕ್ಕಂಥದ್ದು ಬೇರೆ ಇದೆ. ಆಯಿತಾ, ಮತ್ತು ನಾವು ಕಲಬುರಗಿ ಅಂತಂದರೆ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ನೋಡೋದಾದರೆ ಓಕೆ ಇಂಗ್ಲೀಷ್ 40, ಕಲಬುರಗಿಯಲ್ಲಿ 350, 488 ಇದೆ ಸೋಷಲ್ಲು, 75 ಬಂದುಬಿಟ್ಟು ಜೀವ ವಿಜ್ಞಾನ, ಟೋಟಲ್ 953 ಪೋಸ್ಟ್ಗಳಿದ್ದಾವೆ. ಯಾದಗಿರಿ 53, 367, 375, 68, ಟೋಟಲ್ 863, ಬೀದರಲ್ಲಿ 647, ಬಳ್ಳಾರಿಯಲ್ಲಿ 523, ವಿಜಯನಗರದಲ್ಲಿ ಬಂದುಬಿಟ್ಟು 512 ಇದೆ, ಕೊಪ್ಪಳ 557, ರಾಯಚೂರು ಓಕೆ ಟೋಟಲ್ 918 ಇದೆ. ಓಕೆ 371J ದಕ್ಷಿಣ ಓಕೆ 22, ಓಕೆ ಉತ್ತರಕ್ಕೆ 5, ಟೋಟಲ್ 5,000 ಪೋಸ್ಟ್ಗಳು. ಆಯಿತಾ, ಓಕೆ 5,000 ಪೋಸ್ಟ್ಗಳು ನೋಡಿ ಸಮಾಜ ವಿಜ್ಞಾನ 2,250 ಇವಿದ್ರೆ ಮತ್ತು ಟೋಟಲ್ 5,000 ಪೋಸ್ಟ್ಗಳಿದ್ದಾವೆ ಸೋಷಿಯಲ್ ವಿಜ್ಞಾನ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ. ಓಕೆ ಇದೊಂದು ಬೃಹತ್ತಾದ ಒಂದು ನೇಮಕಾತಿ ಇದಾಗಿದೆ. ಓಕೆ ಅದಕ್ಕೋಸ್ಕರ ನೀವು ಯಾವುದೇ ರೀತಿಯಾದಂತಹ ಓಕೆ ಮಿಸ್ ಮಾಡ್ಕೊಳ್ಳೋದಲ್ಲ, ನಿಮ್ಮ ಪ್ರಿಪ್ರೇಷನ್ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಳ್ಳಿ ಅಂತಬಿಟ್ಟು ಹೇಳ್ತಾ ಫ್ರೆಂಡ್ಸ್ ಹೀಗೆ ಮುಂದಿನ ಹೆಚ್ಚು ಹೆಚ್ಚು ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ, ಅದು ಸಬ್ಜೆಕ್ಟ್ ವೈಸು ಓಕೆ ಸಬ್ಜೆಕ್ಟ್ ವೈಸು ವೇಕೆನ್ಸೀಸ್ ಇರ್ತಕ್ಕಂಥದ್ದು. ಇದು ನಿಮಗೆ ತುಂಬ ಅನುಕೂಲಕರ ಮತ್ತು ಹೆಲ್ಪ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಬಿಟ್ಟು ಹೇಳ್ತಾ ಫ್ರೆಂಡ್ಸ್ ಇನ್ನೇನು ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್.